ಪಟ್ಟಣ ಪಂಚಾಯಿತಿಯಲ್ಲಿ ನಡೆದಿರುವ ಭ್ರಷ್ಟಾಚಾರದ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಒತ್ತಾಯಿಸಿದರು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಕೆಲ ಅಧಿಕಾರಿಗಳಿಂದ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ ಈ ಬಗ್ಗೆ ಕ್ರಿಮಿನಲ್ ಮೊಕದ್ದಮೆ ಹೂಡಿರಬೇಕು ಎಂದು ಮೊಳಕಾಲ್ಮೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪ್ರತಿಭಟನೆ ಮಾಡಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿತು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅಬ್ದುಲ್ಲಾ ಮಾತನಾಡಿ ಪಟ್ಟಣದ ಕೋತಲಗುಂದಿ ಕೆರೆಯಲ್ಲಿ 7 ಬೋರ್ವೆಲ್ ಹಾಕಿಸಿ ಅದಕ್ಕೆ ಪಂಪ್ ಮೋಟಾರ್ ಕೇಬಲ್ ಬಿಲ್ಲುಗಳನ್ನು ತೆಗೆದುಕೊಂಡು ಆ ಮೋಟಾರ್ಗಳು ಈಗ ಕಾಣೆಯಾಗಿವೆ ಅದೇ ರೀತಿ ಹಸಿ ಕಸ ಮತ್ತು ಒಣ ಕಸ ಡಬ್ಬಗಳ ಸುಮಾರು ಒಂದಕ್ಕೆ ಬೆಲೆ 100 ರೂಪಾಯಿ ಇದ್ದು ಇದಕ್ಕೆ ಅವರು 600 ಬಿಲ್ಲು ಅಂತ ಮಾಡಿಸಿಕೊಂಡಿರುತ್ತಾರೆ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಕಾಮಗಾರಿಗಳ ಟೆಂಡರ್ಗಳು ಅತಿ ಕಡಿಮೆ ದರದಲ್ಲಿ ಬೇರೆಯವರಿಗೆ ಆಗಿದ್ದರೂ ಸಹ ಅದನ್ನು ರದ್ದುಪಡಿಸಿ ಡ್ಯಾನಿಯಲ್ ರಾಜ್ ಚಿತ್ರದುರ್ಗ ಇವರಿಗೆ ಟೆಂಡರ್ ಮಾಡಿಸಿ ಅಧ್ಯಕ್ಷರು ಎಲ್ಲ ಕಾಮಗಾರಿಗಳನ್ನು ಮಾಡಿಸಿರುತ್ತಾರೆ ಎಲ್ಲ ಕಾಮಗಾರಿಗಳು ಕಳಪೆ ಮಟ್ಟದ್ದಾಗಿದ್ದು ಕೆಲವೊಂದು ಕಾಮಗಾರಿಗಳು ಆಗಿರದೆ ಬಿಲ್ಲನ್ನು ಮಾಡಿಸಿಕೊಂಡಿರುತ್ತಾರೆ ಹೀಗೆ ಹೇಳುತ್ತಾ ಹೋದರೆ ನೂರಾರು ಸಿಗುತ್ತವೆ ಇದರ ವಿರುದ್ಧ ಕ್ರಮವಾಗಬೇಕು ಎಂದರು ಇದೇ ಸಂದರ್ಭದಲ್ಲಿ ಪಟ್ಟಣದ ಕಾಂಗ್ರೆಸ್ ಮುಖಂಡರಾದ ಪ್ರಕಾಶ್ ರವರು ಮಾತನಾಡಿ ಪಟ್ಟಣ ಪಂಚಾಯಿತಿಯಲ್ಲಿ ಕಳೆದ 2-3 ವರ್ಷಗಳಿಂದ ಯಾವುದೇ ಆಡಳಿತ ನಡೆಸಿಲ್ಲ ಬದಲಾಗಿ ಎಲ್ಲ ಕಳ್ಳತನ ಮಾಡಿದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು 30 ತಿಂಗಳಿಂದ ಮಳಕಾಲ್ಮೂರು ಪಟ್ಟಣ ಪಂಚಾಯಿತಿಯಲ್ಲಿ ಬಿಜೆಪಿ ಸರ್ಕಾರದ ಅಧಿಕಾರ ನಡೆಯತಾ ಇತ್ತು ಈ ಅಧಿಕಾರದಲ್ಲಿ ಇರತಕ್ಕಂತ ಸದಸ್ಯರುಗಳು ಲಕ್ಷ್ಮಣ ಅಧ್ಯಕ್ಷರ ಅವರ ಅವಧಿಯಲ್ಲಿ ಅನೇಕ ಅವ್ಯವಹಾರಗಳು ನಡೆದು ಪಟ್ಟಣ ಪಂಚಾಯಿತಿಗೆ ತುಂಬಾ ನಷ್ಟವಾಗಿರುತ್ತದೆ ಈ ನಷ್ಟದ ಬಗ್ಗೆ ಅಧಿಕಾರ ಪಂಚಾಯಿತಿಯಲ್ಲಿ ಇರತಕ್ಕಂತ ಕೆಲಸ ಮಾಡತಕ್ಕಂತ ನೌಕರರೇ ಇದರ ಸುಳಿಗೊಂಡು ಸಾಮಾನ್ಯ ಸಭೆಯಲ್ಲಿ ಮಂಡಿಸುತ್ತಾರೆ ಶಾಸಕರ ಗಮನಕ್ಕೆ ಬಂದಾಗ ಶಾಸಕರು ಇದರ ಬಗ್ಗೆ ಕ್ರಮ ಕೈಗೊಳ್ಳಲು ಮೇಲಾಧಿಕಾರಿಗಳಿಗೆ ತಿಳಿಸಿದಾಗ ಮೇಲಾಧಿಕಾರಿಗಳು ಬಂದು ಇಲ್ಲಿ ಇವೆಲ್ಲ ಸಂಕ್ಷಿಪ್ತವಾಗಿ ಎಲ್ಲನ್ನ ಚೆಕ್ ಮಾಡಿದಾಗ ಅವರು ಮಾಡಿರತಕ್ಕಂತ ವ್ಯವಹಾರಗಳು ದೃಢವಾಗಿದೆ ಅಂತ ಗಮನಕ್ಕೆ ಬಂದಿರೋದ್ರಿಂದ ಜಿಲ್ಲಾಧಿಕಾರಿಗಳು ಅಡ್ಮಿನಿಸ್ಟ್ರೇಟರ್ ಸಾಹೇಬರಿಗೆ ಅವರ ಮೇಲೆ ಕ್ರಮ ಕೈಗೊಳ್ಳಿ ಅವರಿಗೆ ಕೇಸ್ ಬುಕ್ ಮಾಡಿ ಅಂತ ತಿಳಿಸಿದ ಪ್ರಯುಕ್ತ ಅವರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಆಗಿರುತ್ತದೆ ಇದನ್ನ ಕುಲಂಕಷವಾಗಿ ಚರ್ಚಿಸಿ ನಮ್ಮ ಪಂಚಾಯತಿಗೆ ಆಗಿರತಕ್ಕಂತ ನಷ್ಟವನ್ನು ಮಾಡಿರತಕ್ಕಂತವರಿಂದ ವಸೂಲಿ ಮಾಡಿ ಅವರಿಗೆ ತೀವ್ರವಾದ ಒಂದು ಶಿಕ್ಷೆಯನ್ನು ವಿಧಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ ನಾವು ಕೊಟ್ಟಿರುವ ಈ ಎಲ್ಲ ದೂರುಗಳು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ತಪ್ಪು ಮಾಡಿದ ಯಾರೇ ಆಗಿರಲಿ ಅವರಿಗೆ ತಕ್ಕ ಶಿಕ್ಷೆಗೆ ಒಳಪಡಿಸಬೇಕು ಎಂದರು ಗಮನಕ್ಕೆ ತರತಕ್ಕಂತ ವಿಚಾರ ಏನಂತಂದ್ರೆ ಕಳೆದ 2.5 ವರ್ಷ 3 ವರ್ಷಗಳಿಂದ ಮಳಕಾಲ್ಮೂರು ಪಟ್ಟಣ ಪಂಚಾಯಿತಿಯಲ್ಲಿ ಏನು ಆಡಳಿತ ಮಾಡಿದರೆ ಆ ಆಡಳಿತ ಮಂಡಳಿ ಮತ್ತು ಮುಖ್ಯಾಧಿಕಾರಿಗಳು ಅವರು ಅಲ್ಲಿ ಆಡಳಿತ ಮಾಡಿಲ್ಲ ಒಂದು ಅರ್ಥದಲ್ಲಿ ಅವರು ಕಳ್ಳತನ ಮಾಡಿದರಲ್ಲಿ ಈ ಕಳ್ಳತನದ ವಿರುದ್ಧ ಈಗೇನು ಬ್ಲಾಕ್ ಕಾಂಗ್ರೆಸ್ ಸಮಿತಿಯವರು ಇವತ್ತು ಏನು ಆರೋಪಗಳನ್ನು ಪಟ್ಟಿ ಮಾಡಿ ಕೊಟ್ಟಿದ್ದಾರೆ ಅವೆಲ್ಲವನ್ನೂ ಕೂಡ ಸಮಗ್ರವಾಗಿ ಕುಲಂಕುಷವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿಸಿ ಆ ತನಿಖೆ ಮುಖಾಂತರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಈ ಕೊಟ್ಟಿರತಕ್ಕಂತ ಮನವಿಯನ್ನು ಮಾನ್ಯ ತಹಸೀಲ್ದಾರರವರು ಮೇಲಾಧಿಕಾರಿಗಳ ಗಮನಕ್ಕೆ ಸರ್ಕಾರ ಗಮನಕ್ಕೆ ತಂದು ತಪ್ಪು ಮಾಡಿದವರಿಗೆ ಶಿಕ್ಷೆ ವಿಧಿಸೋದಕ್ಕೆ ಸಹಕರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರನ್ನ ಮನವಿ ಮಾಡ್ಕೊಳ್ತೇವೆ ಅದೇ ರೀತಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಸ್ ಖಾದರ್ ಅವರು ಮಾತನಾಡಿ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಹಳೆ ಕಾಂಪೌಂಡ್ ಗೋಡೆಯನ್ನ ಕೆಡವಿ ಅದೇ ಕಲ್ಲುಗಳನ್ನು ಹೊಸ ಕಾಂಪೌಂಡ್ ಗೋಡೆಗೆ ಉಪಯೋಗಿಸಿ ಆ ಕಾಮಗಾರಿಯ ಬಿಲ್ಲುಗಳನ್ನು ಪಡೆದಿರುತ್ತಾರೆ ಹೀಗೆ ಹೇಳ್ತಾ ಹೋದ್ರೆ ತುಂಬಾ ಇದೆ ಅದೇ ರೀತಿ ಈ ಹಿಂದೆ ನಡೆದಿರುವ ಎಲ್ಲ ಹಗರಣಗಳನ್ನು ಬಯಲಿಗೆಳೆದು ಪಟ್ಟಣ ಪಂಚಾಯಿತಿಗೆ ಮರಳಿ ತಿರುಗಿಸಬೇಕು ಎಂದು ತಿಳಿಸಿದರು 23 ಯಾರ್ಯಾರು ಅವ್ಯವಹಾರ ಮಾಡಿದರು ಆಗಿನ ಅಧ್ಯಕ್ಷರಾದ ಲಕ್ಷ್ಮಣ ಮತ್ತು ಕಾಂತದ ಏನಿದ್ರು ಅವರೇನು ಅವ್ಯವಹಾರ ಮಾಡಿದ್ರು ಅದನ್ನೆಲ್ಲ ವಸೂಲು ಮಾಡಿ ಪಟ್ಟಣ ಪಂಚಾಯಿತಿ ಕಟ್ಟಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೇನೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಸ್ ಖಾದರ್ ಅಬ್ದುಲ್ಲಾ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟೇಲ್ ಜಿ ಪಾಪ ನಾಯಕ್ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಸತ್ಯನಾರಾಯಣ ಮುಖಂಡರಾದ ಪಿ ಗೋಪಾಲ್ ಓಬಣ್ಣ ಶ್ರೀನಿವಾಸ್ ಕಿರಣ್ ಮತ್ತು ಹಲವು ಕಾಂಗ್ರೆಸ್ ಮುಖಂಡರು ನಿವೃತ್ತ ನಿರೀಕ್ಷಕರಾದ ಪಾಂಡುರಂಗಪ್ಪ ಇನ್ನು ಹಲವರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಪಿಎಂ ಗಂಗಾಧರ್ ಭಾರತ ವೈಭವ ನ್ಯೂಸ್ ಮೊಳಕಾಲ್ಮೂರು Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 948263333.